ಬಾಳಿನ ರಸಮಯ ಸಮಯವಿದೆ. ಬಾಳಿನ ರಸಮಯ ಸಮಯವಿದೆ. ಇದುವೇ ಗಂಧರ್ವ ಗಾನ ಸುದೆ. ಇದುವೇ ಗಂಧರ್ವ ಗಾನ ಸುದೆ. ಬಾಳಿನ ಸಮಯವಿದೆ. ನೀನೇ ಸಕಲ ಕಲಾ ವಿಶಾರದೆ. ಸಕಲ ಕಲಾ ವಿಶಾರದೆ ನಯನ ಮನೋರೆ ನಾಟ್ಯ ಸುದೆ. ಕಿವಿಗಿಂಪಿನ ನವ ಗಾನ ಸುದೆ. ಕಿವಿಗಿಂಪಿನ ನವ ಗಾನ ಸುದೆ. ಬಾಳಿನ ರಸಮಯ ಸಮಯವಿದೆ ಸಮಯವಿದೆ ಸಮಯವಿದೆ. ಅಕ್ರೂರ ಕೃತೋರ್ಮಾದಿಗಳೇ, ಸಮರು ಯಾರಿಹರು ಈ ದರೆಯೊಳೆನಗೆ ಸಮರು ಯಾರಿಹರು. ಸಮರು ಯಾರಿಹರು ಈ ದರೆಯೊಳೆನಗೆ ಸಮರು ಯಾರಿಹರು. ಅಲಾಯುಧದ ವಿಜಯದಿಂದ ಪರಮ ಸಂಭ್ರಮ ನನ್ನದಾಯ್ತು. ಅಲಾಯುಧದ ವಿಜಯದಿಂದ ಪರಮ ಸಂಭ್ರಮ ನನ್ನದಾಯ್ತು. ವೀರ ಶೂರ ಗಂಭೀರವೆನಿಸಿ ವೀರ ಶೂರ ಗಂಭೀರವೆನಿಸಿ ಚಲದಿ ನೆರೆಯುವ ಅಲಧರನಿಗೆ ಸಮರು ಯಾರಿಹರು ಈ ದರೆಯೊಳೆನಗೆ ಸಮರು ಯಾರಿಹರು. ಅಕ್ರೂರ ಮಹಾಪ್ರಭು, ನಮ್ಮ ಯಾದವ ರಾಜ್ಯಭಾರದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿರುವರೆ ಅದನ್ನು ತಿಳಿಸುವನಾಗು. ಆಗಬಹುದು ಪ್ರಭು. ರಾಜೇಂದ್ರ ಅರುಹುವೆನು ಪ್ರಭುವೆ. ರಾಜೇಂದ್ರ ಅರುಹುವೆನು ಪ್ರಭುವೆ. ರಾಜ್ಯದ ಪರಿಯನೆಲ್ಲವ ನಿಮಗೆ ರಾಜೇಂದ್ರ. ಕಾಲ ಕಾಲಕ್ಕೆ ಮಳೆ ಬೀಳುತ್ತೆ ದರೆಯೊಳು. ಕಾಲ ಕಾಲಕ್ಕೆ ಮಳೆ ಬೀಳುತ್ತೆ ದರೆಯೊಳು. ಬೆಳೆದ ಬೆಳೆಗಳು ಇಳೆಯ ಪ್ರಜೆಗಳು ರಾಜೇಂದ್ರ ಅರುಹುವೆನು ಪ್ರಭುವೆ. ರಾಜ್ಯದ ಪರಿಯನೆಲ್ಲವ ನಿಮಗೆ ರಾಜೇಂದ್ರ. ಮಹಾಪ್ರಭು, ಮಂತ್ರಿ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿರೋರು. ಮತ್ತೇನಪ್ಪಣೆ? ಮಂತ್ರಿ, ಬಹಳ ಸಂತೋಷವಾಯಿತು. ನಿಮ್ಮ ಪೀಠವನ್ನು ಅಲಂಕರಿಸುವರಾಗಿ. ಆಗಬಹುದು ಪ್ರಭು. ಸೈನ್ಯಾಧೀಕ್ಷನೇ. ಮಹಾಪ್ರಭು, ಸೈನ್ಯನಾಥ ಸೈನ್ಯ ಎಂದಿರುವುದು. ಸೈನ್ಯನಾಥ ಸೈನ್ಯ ಎಂದಿರುವುದು. ಸಂತೋಷದಿಂದರಹೋ ಸೈನ್ಯನಾಥ ಸೈನ್ಯ ಎಂದಿರುವುದು. ಸುತ್ತಲಿರುದಿಹ ಶತ್ರು ಭೂಮರು
ಕೃತವರ್ಮ, ಮಹಾಪ್ರಭು, ನಮ್ಮ ಸೈನ್ಯದ ಬಲಾಬಲವನ್ನು ತಿಳಿಸುವನಾಗು. ಶತ್ರು ರಾಜರುಗಳಿಂದ ನಮಗೆ ಸಲ್ಲಬೇಕಾದ ಕಪ್ಪ ಕಾಣಿಕೆಗಳು ಸಕಾಲಕ್ಕೆ ತಂದು ಒಪ್ಪಿಸುತ್ತಿರುವರೆ ಅದನ್ನು ತಿಳಿಸುವನಾಗು. ವಿಜ್ಞಾಪಿಸುವನು. ಒಡೆನಗೆ ನುಡಿಯ ಒಡೆನಗೆ ನುಡಿಯ ನಮ್ಮ ರಾಜ್ಯದ ವಿವರವನ್ನು ತಿಳಿಸುವೆನೋ. ಪ್ರಭು, ಸೈನ್ಯಾಧೀಕ್ಷನೇ, ಯಾರು ಸಮರು ಎನಗೆ ಈ ದೊರೆಯೊಳಗೆ, ಯಾರು ಸಮರು ಎನಗೆ, ಯಾರು ಸಮರು ಎನಗೆ ಈ ದೊರೆಯೊಳಗೆ, ಯಾರು ಸಮರು ಎನಗೆ. ತಿರುಗಿರಿ ತಿರುಗಿ ಓರಿಗಳನ್ನ, ತಿರುಗಿರಿ ತಿರುಗಿಸಿ ಓರಿಗಳನ್ನ ಸೆರೆಬಡಿವನು ರಣದೊಳಗೆ, ಸೆರೆಬಡಿವನು ರಣದೊಳಗೆ ಕೊಡುಗುರ ಪರ ಒಡಲು ಬಗೆದು. ಸೈನ್ಯಾಧೀಕ್ಷನೇ, ಕೊಡುಗುರ ಪರ ಒಡಲು ಬಗೆದು ವಿಜಯನು ಪಡೆದು ರಣದೊಳಗೆ, ವಿಜಯನು ಪಡೆದು ರಣದೊಳಗೆ, ವಿಜಯನು ಪಡೆದು ಯಾರು ಸಮರು ಎನಗೆ ಈ ದೊರೆಯೊಳಗೆ, ಯಾರು ಸಮರು ಎನಗೆ. ಮಹಾಪ್ರಭು, ಸೈನ್ಯಾಧೀಕ್ಷನೇ, ನಮಗೆ ಸಲ್ಲಬೇಕಾದ ಕಪ್ಪ ಕಾಣಿಕೆಗಳು ಆವ ಕಾಲಕ್ಕೆ ತಂದೊಪ್ಪಿಸುವಂತೆ ಮೂಡಿ ಮತ್ತೇನಪ್ಪಣೆ. ಸೈನ್ಯಾಧೀಕ್ಷನೇ, ಬಹಳ ಸಂತೋಷವಾಯಿತು. ನಿಮ್ಮ ಪೀಠವನ್ನು ಅಲಂಕರಿಸುವನಾಗು. ಆಗಬಹುದು. ಮಂತ್ರಿ, ಸೈನ್ಯಾಧೀಕ್ಷ, ಮಹಾಪ್ರಭು, ಧನ್ಯನಾದೆನು ಜಗದೊಳಿಂದು ನಾನು, ಧನ್ಯನಾದೆನು. ಧನ್ಯನಾದೆನು ಜಗದೊಳಿಂದು ನಾನು, ಧನ್ಯನಾದೆನು. ಪರಮಶೌರ್ಯದಿಂದ ಹೇಳುತ್ತೀರ್ಪ ಎನಗೆ, ಪರಮಶೌರ್ಯದಿಂದ ಹೇಳುತ್ತೀರ್ಪ ಎನಗೆ. ಸಾಟಿಯಾರು ಕಾಣೆ, ಸಾಟಿಯಾರು ಕಾಣೆ ಈ ಜಗದೊಳಗೆ, ಧನ್ಯನಾದೆನು ಜಗದೊಳಿಂದು ನಾನು, ಧನ್ಯನಾದೆನು. ಮಂತ್ರಿ, ಸೈನ್ಯಾಧೀಕ್ಷರೇ, ಬಹಳ ಸಂತೋಷವಾಯಿತು. ನಿಮ್ಮ ಪೀಠವನ್ನು ಅಲಂಕರಿಸುವರಾಗಿ. ಆಗಬಹುದು. ಅಮೃತ ಮಧುರ ನಿನ್ನ ಪಗಳುವುದೇನೋ, ಅಮೃತ ಮಧುರ ನಿನ್ನ ಪಗಳುವುದೇನೋ, ವೇತನ ನೀಡುವ ಪ್ರಾಣಯಾತನ. ನಾರಾಯಣ
ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ನಾರಾಯಣ. ಪೂಜ್ಯರಾದ ನಾರದ ಮಹಾತ್ಮರಿಗೆ ಈ ಬಲರಾಮನ ಮಾಡುವ ನಮಸ್ಕಾರಗಳು. ಬಲಭದ್ರದೇವ ನಿನಗೆ ಮಂಗಳವಾಗಲಿ. ಪೂಜ್ಯರೇ, ದಯಮಾಡಿ ಈ ಪೀಠವನ್ನು ಅಲಂಕರಿಸುವರಾಗಿ. ಆಗಬಹುದು ಬಲಭದ್ರದೇವ. ತಾವು ದಯಮಾಡಿಸಿರುವ ವಿಚಾರವನ್ನು ತಿಳಿಸುವರಾಗಿ. ಬಲಭದ್ರದೇವ, ಆ ಕೌಳಿಕನೆಂಬ ಮಹಾಪರಾಕ್ರಮಶಾಲಿಯು ಹರಿಹರ ಬ್ರಹ್ಮಾದಿಗಳಲ್ಲದೆ ಇಂದ್ರರೆಲ್ಲರನ್ನು ಜಯಿಸಿ ಬಲು ಅಡ್ಡ ಆಸದಿಂದ ಮೆರೆಯುತ್ತಿರುವನು. ನೀನು ಮನಸ್ಸು ಮಾಡಿ ಅವನೊಡನೆ ಓಡಾಡಿ ಯುದ್ಧವನ್ನು ಮಾಡಿ ದೇವಕುಲವನ್ನು ಉದ್ಧಾರ ಮಾಡು ದೇವ. ಜಗದೊಳನಿಗೆ ಸಮರಾರು, ಜಗದೊಳನಿಗೆ ಸಮರಾರು, ಪ್ರಬಲ ಪ್ರತಾಪ ಶೂರನು ನಾನು, ಜಗದೊಳನಿಗೆ ಸಮರಾರು. ಘೋರಗಳು ಒಯ್ದುಕೊಳ್ಳುತ್ತೆ, ಘೋರಗಳು ಒಯ್ದುಕೊಳ್ಳುತ್ತೆ, ದುರ್ಮದಾಂಧರ ಶಿರವ ಕಡಿಯುವೆ, ದುರ್ಮದಾಂಧರ ಶಿರವ ಕಡಿಯುವೆ. ಜಗದೊಳನಿಗೆ ಸಮರಾರು, ಜಗದೊಳನಿಗೆ ಸಮರಾರು, ಜಗದೊಳನಿಗೆ ಸಮರಾರು. ನಾರದರೇ, ತ್ರಿಮೂರ್ತಿಗಳ ಹಾವಳಿಯಿಂದ ಕೌಳಿಕನ ಅಟ್ಟಾಸ ಮೆರೆಯುತ್ತಿರುವನೇ. ಹೌದು ಬಲಭದ್ರದೇವ. ನಾನು ಈಗಲೇ ಹೋಗಿ ಆ ಕೌಳಿಕನನ್ನು ಸಂಹರಿಸುವೆನು. ಜಾಗೃತವಾಗು ನನ್ನ ಆಲಾಯುಧವೇ. ನಾರಾಯಣ ನಾರಾಯಣ. ನಾನು ಬಂದ ಕಾರ್ಯ ಇಲ್ಲಿಗೆ ಪೂರ್ತಿಯಾಯಿತು. ಇಲ್ಲಿಯವರೆಗೆ ನಡೆದ ಯುದ್ಧವೇ ಬೇರೆ, ಇನ್ನು ಮುಂದೆ ನಡೆಯುವ ಯುದ್ಧವೇ ಬೇರೆ. ನಾನು ಮರೆಯಲ್ಲಿ ನಿಂತು ನೋಡಿ ಆನಂದ ಪಡುವೆನು. ನಾರಾಯಣ ನಾರಾಯಣ. ರಾತ್ಮನಾದ ಕೌಲಿಕನೇ ದರಾಗ್ರಹದಿ ಗೆಲ್ಲುವೆ, ರಾತ್ಮನಾದ ಕೌಲಿಕನೇ ದರಾಗ್ರಹದಿ ಗೆಲ್ಲುವೆ. ಕೌಲಿಕನ ನಾಮವೆಂಬ ಸೇನವಂತ ಕಂಟಕ, ಕೌಲಿಕನ ನಾಮವೆಂಬ ಸೇನವಂತ ಕಂಟಕ. ಆರಣದಿ ಭೂಮಿಗಿಳಿದು, ಆರಣದಿ ಭೂಮಿಗಿಳಿದು ಆಮದಾಂಧನನ್ನು ಕೀಳುವೆ, ಆಮದಾಂಧನನ್ನು ಕೀಳುವೆ, ಆಮದಾಂಧನನ್ನು ಕೀಳುವೆ. ಎಲ್ಲವೋ ಧೂಳನಾದ ಕೌಲಿಕನೇ, ನನ್ನ ಸಹೋದರನಾದ ಕೃಷ್ಣ ಪರಮೇಶ್ವರ ಬ್ರಹ್ಮನನ್ನು ಸೋಲಿಸಿದೆಂದು ಮೆರೆಯುತ್ತಿರುವನು. ಆ ಮೂರ್ಖ ನನ್ನ ಕೈಗೆ ಸಿಕ್ಕರೆ ಅವನ ಶಿರವನ್ನು ತುಂಡುಗೈವೆನು. ಯಾರದು? ದ್ವಾರಕಾಪತಿಯಾದ ಬಲಭದ್ರ ದೇವನು. ಹೇ ಬಲರಾಮ, ಎಲ್ಲವೋ ಕೌಲಿಕನೇ, ಹೇ ಬಲರಾಮ, ನಿನ್ನ ಸಹೋದರನಾದ ಕೃಷ್ಣನನ್ನು ಸೋಲಿಸಿದನೆಂದು ಕೋಪದಿಂದ ಬಂದಿರುವಂತಿದೆ. ನೀನು ನನ್ನ ಕೈಗೆ ಹುಲ್ಲು ಕಡ್ಡಿಗೂ ಸಮಾನನಲ್ಲ. ಎಲ್ಲವೋ ಬಂದ ದಾರಿಯನ್ನು ಇಡಿ. ಎಲ್ಲವೋ ಕೌಲಿಕನೇ, ನಾನು ಇಲ್ಲಿಗೆ ಬಂದಿರುವುದು ಹಿಂದಿರುಗಿ ಹೋಗುವುದಕ್ಕಲ್ಲ, ನಿನ್ನ ಶಿರವನ್ನು ಕಡಿಯಬೇಕೆಂದು. ಏ ಮೂರ್ಖ, ನಿನಗೆ ಶಕ್ತಿ ಇದ್ದರೆ ಈ ನನ್ನ ಅಲಾಯುಧದ ಮೇಲೆ ಯುದ್ಧ ಮಾಡು. ಹೇ ಬಲರಾಮ, ನಿನ್ನ ಹೊಲ ಹೂಳುವ ನೇಗಿಲನ್ನು ತೆಗೆದುಕೊಂಡು ಯುದ್ಧಕ್ಕೆ ಬಂದಿರುವೆಯಾ? ಈ ಪ್ರಯತ್ನವನ್ನು ಬಿಟ್ಟು ದ್ವಾರಕಾ ನಗರವನ್ನು ಸೇರು. ಎಲ್ಲವೋ ಕೌಲಿಕನೇ, ನನ್ನ ಅಲಾಯುಧವನ್ನು ಜರಿಯುವಷ್ಟು ಸೊಕ್ಕು ಬಂದಿದೆಯೇ? ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆನು. ಬೇಗ ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗು. ಮಧಾಂಗರಲ್ಲಿದ್ದು ಎನ್ನ ಅಲಾಯುಧಗಳಿದ್ದು, ಮಧಾಂಗರಲ್ಲಿದ್ದು ಎನ್ನ ಅಲಾಯುಧಗಳಿದ್ದು, ಪುಂಡರ ಬಿಡುವೆ ದಂಡಿಸಿ ಬಿಡುವೆ, ಪುಂಡರ ಬಿಡುವೆ ದಂಡಿಸಿ ಬಿಡುವೆ, ಖಂಡಿಸಿ ದಿಕ್ಕುಗಳ ಶಿರ ತರುವೆ, ಖಂಡಿಸಿ ದಿಕ್ಕುಗಳ ಶಿರ ತರುವೆ. ಅಧಮ ಹೃದಯವಾದವೆ ಸದವೇ, ಅಧಮ ಹೃದಯ
ಅಲಾಯುಧಕ್ಕೆ ಹೊಡೆದು ಎನ್ನ ಅಲಾಯುಧಕ್ಕೆ ಹೊಡೆದು ಬಲ ಬಲ ಬಳಿರೆ ನಿನ್ನ ಬಲವ ಮುರಿವೆ ನೋಡಲು ಬಲ ಬಲ ಬಳಿರೆ ನಿನ್ನ ಬಲವ ಮುರಿವೆ ನೋಡಲು ಅದರ್ಪಿಸಲ್ ಬೆದರುವೆನು ಮದವ ತೋರ್ಪೆ ನೋಡಲು ಅದರ್ಪಿಸಲ್ ಬೆದರುವೆನು ಮದವ ತೋರ್ಪೆ ನೋಡಲು ಈತ ನಿನ್ನ ನಾನು ಈ ಸಿಗಿದು ಬಿಡುವೆನೋ ನಿನ್ನ ನಾನು ಈಗ ಸಿಗಿದು ಬಿಡುವೆನೋ ರಣದಿಯನ್ನ ಪೌರುಷ ತೋರಿಸುವೆನೋ ಬಲ ಬಲ ಬಳಿರೆ ನಿನ್ನ ಬಲವ ಮುರಿವೆ ನೋಡಲು ಅದರ್ಪಿಸಲ್ ಬೆದರುವೆನು ಅದವ ತೋರ್ಪೆ ನೋಡಲು ಕೌಲಿಕನ ಯುದ್ಧಕ್ಕೆ ಸಿದ್ಧನಾಗು ಸಿದ್ಧನಾಗು ನೇಗಿಲಂತೆ ಬಲರಾಮನಂತೆ ಕೃಷ್ಣ ಪರಮಾತ್ಮ ಕಾಪಾಡುತ್ತದೆ. ಕಣ್ಣೀರ ಕೋಡಿ ಕಡೆಗಾಲಿಸುವ ಕೈವಲ್ಯ ತೋರಿಸುವ ಕಣ್ಣೀರ ಕೋಡಿ ಕಡೆಗಾಲಿಸುವ ಕೈವಲ್ಯ ತೋರಿಸುವ ಮೊರೆ ಇಡಲು ಅಲಿಸಿ ಕಾಪಾಡುವ ದೇವ ಕಳ್ಳೀರ ಕೋಡಿ ತಡೆಗಾಲಿಸುವ ಕೈವಲ್ಯ ತೋರಿಸುವ ಕೃಷ್ಣ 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 ಅಗ್ರಜ ಶ್ರೀ ವಾಸುದೇವ ರುಕ್ಮಿಣಿ ಲೋಲ ಶ್ರೀ ವಾಸುದೇವ ರುಕ್ಮಿಣಿ ಲೋಲ ರಮಣ ಕರುಣ ಭರಣ ರಮಣ ಕರುಣ ಭರಣ ಎಂದು ಬಯ್ಯಾರೆ ಸಾಗೆಲು ಬಾರೆ ಎಂದು ಬಯ್ಯಾರೆ ಸಾಗೆಲು ಬಾರೆ ನಂದೆನು ನಿನ್ನ ದಯವ ತೋರಿ ವರ ಚಕ್ರಧಾರಿ ದಾರಿ ತೋರಿ ವರ ಚಕ್ರ
ಕೈವಲ್ಯ ತೋರಿಸು ಕೃಷ್ಣ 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 ಸಹೋದರ ಭೀಮಸೇನ, ಅಗ್ರಜ, ಎಂದೂ ಇಲ್ಲದ ಈ ದಿವಸ ನನ್ನ ಮನಸ್ಸು ಚಂಚಲವಾಗುತ್ತಿರುವುದು ಕಾರಣ ಏನಿರಬಹುದು? ಅಗ್ರಜ, ಶ್ರೀಕೃಷ್ಣನ ದಯೆಯಿಂದ ಹರ್ಷವನ್ನು ಪಡೆದೇವೋ. ಶ್ರೀಕೃಷ್ಣನ ದಯೆಯಿಂದ ಹರ್ಷವನ್ನು ಪಡೆದೇವು. ಅದಕ್ಕೆ ಯಾರಿನ್ನೂ ಪಡಬಹುದೇ ಅಗ್ರಜ? ಅದಕ್ಕೆ ಯಾರಿನ್ನೂ ಪಡಬಹುದೇ ಅಗ್ರಜ? ಮುರಹರಿಯೋ ತಾರೆಂಬ ಕರುಣದಿಂದ ಬರವಾದ ಮುರಹರಿಯೋ ತಾನೆಂಬ ಕರುಣದಿಂದ ಬರವಾದ ಕರುಣದಿಂದ ಬರವಾದ ಕರುಣದಿಂದ ಬರವಾದ ಅಗ್ರಜ ಸದಾ ಧರ್ಮವನ್ನು ಆಚರಿಸುತ್ತಾ ಧರ್ಮವನ್ನೇ ಯಾಚಿಸುತ್ತಿರುವ ನಿಮಗೆ ಈ ಪರಿಚಿಂತೆಯೇ? ಶಾಂತನಾಗೋ ಅಗ್ರಜ, ಶಾಂತನಾಗೋ. ಜಗದೀಶ ನಾಡುವ ಜಗವೇ ನಾಟಕ ಜಗದೀಶ ನಾಡುವ ಜಗವೇ ನಾಟಕ ಸಂಚಾರಿ ತನಾಗಿ ಕಾಣುವ ಜಗದೀಶ ನಾಡುವ ಜಗವೇ ನಾಟಕ ನಾರಾಯಣ ನಾರಾಯಣ ಸರಿ ಸಮರೆ ಮಗೆ ಯಾರಿಗರನು ಬರೆ ಸರಿ ಸಮರೆ ಮಗೆ ಯಾರಿಗರನು ಬರೆ ಕರೆಯುತ ಬರದೆ ಅಪಜಯ ಬರದೆ ಕರೆಯುತ ಬರದೆ ಅಪಜಯ ಬರದೆ ನ್ಯಾಯದ ನಾಣ್ಯ ನಾಡುವ ಜಗದೀಶ ನಾಡುವ ಜಗವೇ ಸಂಚಾರಿ ತನಾಗಿ ಕಾಣುವ ಜಗದೀಶ ನಾಡುವ ಜಗವೇ ನಾರಾಯಣ ನಾರಾಯಣ ದಾಂಬಿಗ ಜನರ ದಂಬವನಯಸಿ ದಾಂಬಿಗ ಜನರ ದಂಬವನಯಸಿ ಧಾರ್ಮಿಕ ಜನರ ಪ್ರೀತಿಯ ಮೆರೆಸಿ ಧಾರ್ಮಿಕ ಜನರ ಪ್ರೀತಿಯ ಮೆರೆಸಿ ನ್ಯಾಯದ ನೋಟವ ಬೇಡುವ ಜಗದೀಶ ನಾಡುವ ಜಗವೇ ನಾಟಕರಂಗ ಸಂಚಾರಿ ತನಾಗಿ ಕಾಣುವ ಜಗದೀಶ ನಾಡುವ ಜಗವೇ ನಾಟಕರಂಗ ನಾರಾಯಣ ನಾರಾಯಣ ಸತ್ಯ ಸ್ವರೂಪದ ಜ್ಯೋತಿಯ ಬೆಳಗಲು ನಾರಾಯಣ
ಜಗದೀಶ ನಾಡುವ ಜಗವೇ ಪೂಜ್ಯರಾದ ನಾರದ ಮಹಾತ್ಮರಿಗೆ ನಮಸ್ಕರಿಸುವುದು. ಧರ್ಮಾದಿಗಳೇ, ನಿಮಗೆ ಮಂಗಳವಾಗಲಿ. ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು. ಮೂರು ಲೋಕಗಳ ಎರಿಬೆವು ನಿಂದ್ರ, ಮೂರು ಲೋಕಗಳ ಎರಿಬೆವು ನಿಂದ್ರ, ದರುಶನ ಭಾಗ್ಯವೇ ನಿಮಗಿಂದು ದಾಸರೆ. ದರುಶನ ಭಾಗ್ಯವೇ ನಿಮಗಿಂದು ದಾಸರೆ. ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು. ಬಂದ ಕಾರ್ಯವ ಎಗಳು ಹೊರಗಿದರೆ, ಬಂದ ಕಾರ್ಯವ ಎಗಳು ಹೊರಗಿದರೆ, ಸಂಗತಿಗೈವೆ ಸಂತೋಷದಿ ದೊರೆ. ಸಂಗತಿಗೈವೆ ಸಂತೋಷದಿ ದೊರೆ. ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು, ದಯಾವಿಧಿ ಮುನಿವರರೆ ಎಮ್ಮೋಳು. ಮುನಿಪಾ ಮುನಿಪಾ ಮುನಿಪಾ. ಪೂಜ್ಯರೇ, ತಾವು ಬಂದ ಸಮಾಚಾರವೇನು? ಧರ್ಮನಂದನ, ಬಂದ ವಿಚಾರವನ್ನು ಏನೆಂದು ಹೇಳಲಿ? ಆ ಕೌಳಿಕನೆಂಬ ಮಹಾಪರಾಕ್ರಮಶಾಲಿಯು ಹರಿಹರ ಬ್ರಹ್ಮಾದಿಗಳನ್ನು ಸೋಲಿಸಿ ಇಂದ್ರ ಬಲರಾಮರೆಲ್ಲರಲ್ಲೂ ಸೋಲಿಸಿ ಬಲು ಅಟ್ಟಹಾಸದಿಂದ ಮೆರೆಯುತ್ತಿರುವನು. ನೀನು ಮನಸ್ಸು ಮಾಡಿ ಅವನನ್ನು ಸಂಹಾರ ಮಾಡುವ ಯುಧಿಷ್ಠಿರ. ಪೂಜ್ಯರೇ, ಆತನು ಅಂತಹ ಶೂರನೇ. ಆತನನ್ನು ಜಯಿಸುವ ಬಗೆ ಹೇಗೆ? ಈಗೇನು ಮಾಡುವುದು ಪೂಜ್ಯರೇ? ಅಗ್ರಜ, ಚಿಂತಿಪುದೇತಕ್ಕೆ ಧರ್ಮಜನೇ, ಚಿಂತಿಪುದೇತಕ್ಕೆ ಧರ್ಮಜನೇ, ಮನದೋ ಧೈರ್ಯವ ತಾಳು ನೀ ಧರ್ಮಜ. ಅಗ್ರಜ, ರಣದೋ ಕೌಂಡಿಕನಂ ಸದೆಬಡದೋ, ಕೌಂಡಿಕನಂ ಸದೆಬಡದೋ, ವಿಜಯವನು ಪಡೆಯುವೆನು ಧರ್ಮಜ. ಅಗ್ರಜ, ಇದೇ ರೀತಿ ಯೋಚಿಸುತ್ತಿರುವೆ. ಈ ದೊರದೊಳ್ ಬೈರಿ ದಾರಿಸಲೆ, ದೊರದೊಳ್ ಬೈರಿ ದಾರಿಸಲೆ, ಕೌಲಿ ಕದಮನ ಮದವನು ಮುರಿದ ದೊರದೊಳ್ ಬೈರಿ ದಾರಿಸಲೆ, ಜಡುಕ ಬೈರಿಯ ಮುಡಿಯ
ಪುಡಿಯ ಪಿಡಿಯುತ್ತ ಕೆಡಕ ವೈರಿಯ ಪುಡಿಯ ಪಿಡಿಯುತ್ತ ಬಡಿದು ಕೆಡಗುವೆ ರಣದೊಳಗೆ ಬಡಿದು ಕೆಡಗುವೆ ರಣದೊಳಗೆ ನೀಚನ ಶಿರವನ್ನು ತರೈತಲೀಗಲೇ ನೀಚನ ಶಿರವನ್ನು ತರೈತಲೀಗ ಭೂತ ಪ್ರೇತಗಳಿಗೆ ಆಹುತಿ ಕೊಡುವೆ ಭೂತ ಪ್ರೇತಗಳಿಗೆ ಆಹುತಿ ಕೊಡುವೆ ಭೂತ ಪ್ರೇತಗಳಿಗೆ ಅಗ್ರಜ ಇದೇನು ಹೀಗೆ ಹೇಳುತ್ತಿರುವೆ ಈ ಸಹಸ್ರ ಗಜಬಲ ಉಳ್ಳ ಭೀಮಸೇನನ ಭುಜಬಲ ಪರಾಕ್ರಮಗಳ ಮೇಲೆ ಕೇಳುವೆ ನೀನು ನನಗೆ ಅನುಮತಿಯನ್ನು ಕೊಡು ಅವನದೆಂತಹ ಪರಾಕ್ರಮಶಾಲಿಯ ಅವನನ್ನು ಈ ನನ್ನ ಗದೆಯ ಒಂದೇ ಪ್ರಹಾರದಿಂದ ಬೇಡ ಭೀಮಸೇನ ಹರಿಹರ ಬ್ರಹ್ಮಾದಿ ದೇವ ಅಷ್ಟದಿಗ್ಬಾಲಕರಾದ ಸೋಲಿಸುವಂತಹ ಕೌಳಿಕನ ಮೇಲೆ ನೀನು ಯುದ್ಧಕ್ಕೆ ಹೋಗುವುದು ಬೇಡ. ಅವನು ಮಹಾಪರಾಕ್ರಮಿ. ಧರ್ಮನಂದನ, ಈ ಭೀಮಸೇನನನ್ನು ಯಾರೆಂದು ತಿಳಿದುಕೊಂಡಿರುವೆ? ಒಮ್ಮೆ ಆಜ್ಞೆಯನ್ನು ಕೊಡು. ಸರಿಯಾಗಿ ಹೇಳಿದ್ರಿ ಪೂಜ್ಯರ. ಒಮ್ಮೆ ಆಜ್ಞೆಯನ್ನು ಕೊಡು ಧರ್ಮನಂದನ. ಆ ಕೌಳಿಕನು ವಧೆಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಪೂಜ್ಯರ, ತಾವೇ ಈ ರೀತಿ ಹೇಳುತ್ತಿರುವಲ್ಲಿ ನಮಗೆ ಸಂಶಯವೇ. ಭೀಮಸೇನ, ಅಗ್ರಜ ಕೌಂಡ್ಲಿಕನನ್ನು ಕೊಂದು ಜಯಶೀಲನಾಗಿ ಹಿಂದಿರುಗು. ಪೂಜ್ಯರೇ, ಧರ್ಮನಂದನ ನನ್ನನ್ನು ಆಶೀರ್ವದಿಸಿ ಕಳಿಸಿ. ಭೀಮಸೇನ, ಗೆದ್ದು ಬರುವೆನು. ಪರಂಪಲರೆಯ ನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ ಪರಂಪಲರೆಯ ನಗಾರು ಸರಿ ಸಮರೋ ಸರಿ ಸಮರೋ ಸರಿ ಸಮರೋ ಹಿಡಿದು ಬಡಿದು ಬಡ ಲಿಪ್ಪುಗಳನ್ನೆಲ್ಲ ಹಿಡಿದು ಬಡಿದು ಬಡ ಲಿಪ್ಪುಗಳನ್ನೆಲ್ಲ ಒಡನೆ ಹೋಗುವೆನು ಸಡಗರದಿಂದ ಒಡನೆ ಹೋಗುವೆನು ಸಡಗರದಿಂದ ಗಡಗಡ ನಡುಗಿಸಿ ಪಡಿದುರುಳಿಸುವೆ ಗಡಗಡ ನಡುಗಿಸಿ ಪಡಿದುರುಳಿಸುವೆ ಕಷ್ಟರ ಪಿಡಿಯಿಂದ ಜವದಿ ಬಲಂಬಲರೆಯ ನಗಾರು ಸರಿ ಸಮರು ಸರಿ ಸಮರು ಪರಮ ಪೂಜ್ಯನೇ ಪರಯ ದೇವನೇ ಪರಮ ಪೂಜ್ಯನೇ ಪರಯ ದೇವನೇ ನಿರುತವು ನಿನ್ನನ್ನು ಸ್ಮರಿಸುವೆನೋ ನಿರುತವು ನಿನ್ನನ್ನು ಸ್ಮರಿಸುವೆನು ಗಿರಿಜಾ ರಮಣ ಶರಣರ ಪೊರೆದವನೇ ಫಲಂಫಲರೆಯ ನಗಾರು ಸರಿ ಸಮರು ಸರಿ ಸಮರು ಸರಿ ಸಮರು ಮನಾದ ಕೌಳಿಕನ ಆವಳಿಯಿಂದ 3 ಲೋಕಗಳು ತಲ್ಲಳಿಸಿರುವವು. ಅವನೇನಾದರೂ ನನ್ನ ಕೈಗೆ ಸಿಕ್ಕಿದರೆ ಈ ನನ್ನ ಮುಷ್ಟಿಯಿಂದ ಪುಡಿ ಪುಡಿ ಮಾಡಿ. ಓಹೋ, ಯಾರದು? ಹೊಟ್ಟೆ ಬಾಕ ಭೀಮ. ಏ ಕೌಳಿಕ, ಓ ಭೀಮ, ಏ ಕೌಳಿಕ, ಕೈಗುಣದ ರುಚಿ ನಿನಗೆ ಇನ್ನು ತಿಳಿದಿಲ್ಲ. ಯುದ್ಧಕ್ಕೆ ಸಿದ್ಧನಾಗು, ಆಗ ತಿಳಿವೆ ನನ್ನ ಪರಾಕ್ರಮ. ಏ ಕೌಳಿಕ, ಏ ಭೀಮ, ಕಡಿ ದಾಟುವೆ ಕಡಿ ದಾಟುವೆ ಬಡ ಬಡ ಕೆಡದರ ಭೀಮ, ಕಡಿ ದಾಟುವೆ ನುಗ್ಗುದ ಮೀರಿದ ಯೋಧರ ಒಗ್ಗಿಗೆ ಪರಮದಿ ಕ್ರೋಧ ನುಗ್ಗುದ ಮೀರಿದ ಯೋಧರ ಒಗ್ಗಿದ ಪರಮದಿ ಕ್ರೋಧ ಕಡೆ ಲೋಕಿಸಿ ಕಡೆ ವರ್ಗಳ ಕಡೆ ಲೋಕಿಸಿ ಕಡೆ ವರ್ಗಳ ತಗ ಸಹಿಸಿದ ಪಡೆಗಳ ಬರಲಿ ಕಡಿ ಪಡ ಪಡ ಕೆಡದರ ಪಡೆಗಳ ಬರಲಿ ಕಡಿ ದಾಟುವೆ ಕಡಿ ದಾಟುವೆ ಕಡಿ ದಾಟುವೆ. ಓ ಭೀಮ, ಹಲೋ ಕೌಳಿಕ, ಈ ಹಿಂದೆ ನನ್ನನ್ನು ಕೆಣಕಲು ಬಂದಿದ್ದ ಜರಾಸಂಧ, ಕೀಚಕ, ಬಕಾಸುರ, ಇಡಂಬಾಸುರ ಇವರ ಪಾಡೇನಾಯಿತೆಂದು ನಿನಗೆ ತಿಳಿದಿದೆಯೇ? ಓ ಭೀಮ, ನಿನಗೆ ತಿಳಿದಿದ್ದರೆ ನೀನು ನನ್ನನ್ನು ಈ ರೀತಿಯಾಗಿ ಜರುತ್ತಿರಲಿಲ್ಲ. ಅದಕ್ಕೆ ನಿನಗೆ ತಕ್ಕ ಶಿಕ್ಷೆ.
ಓ ಭೀಮಾ, ಬಂಡಿ ಅನ್ನವನ್ನು ತಿಂದು ಸುಖವಾಗಿ ನಿದ್ರಿಸು. ಯುದ್ಧಕ್ಕೆ ಸಿದ್ಧ ನಾನು. ಪಾದಕ್ಕೆ ನಿನ್ನನ್ನು ಗಾದಿಸಿಗಳೇ ಭೂತಗಣಗಳಿಗೆ ಔತಣವ. ಪಾದಕ್ಕೆ ನಿನ್ನನ್ನು ಗಾದಿಸಿಗಳೇ ಭೂತಗಣಗಳಿಗೆ ಔತಣವ. ನೀಚನ ಶಿರವನ್ನು ತರೆಯುತ್ತಲೀಗಲೇ, ನೀಚನ ಶಿರವನ್ನು ತರೆಯುತ್ತಲೇ ಭೂತ ಪ್ರೇತಗಳಿಗಾಗುತ್ತ, ಭೂತ ಪ್ರೇತಗಳಿಗಾಗುತ್ತ. ಖರ ನಿನ್ನ ಕಡುಗುರು, ಖರ ನಿನ್ನ ಕಡುಗುರು. ದಿನಿಯೊಳಗೆ ಸರಿಸಮರ್ಯಾರು ಹರಿಹರಾದಿಗಳ್ಳೆಕ್ಕಿಪನಲ್ಲ, ಹರಿಹರಾದಿಗಳ್ಳೆಕ್ಕಿಪನಲ್ಲ. ದುರುಳ ನಿನ್ನ ಶಿರವನ್ನು ತರಿದು, ದುರುಳ ನಿನ್ನ ಶಿರವನ್ನು ತರಿದು ಭೂತ ಪ್ರೇತಗಳಿಗಾಹುತಿ ಕೊಡು. ಕಲೆ ದುಡುಕುತ ನವಶೇಷನ, ಕಲೆ ದುಡುಕುತ ನವಶೇಷನ, ಕಲೆ ದುಡುಕುತ ನವಶೇಷನ. ಬಂಡಿ ಅನ್ನವನ್ನು ತಿಂದು ಸುಖವಾಗಿ ನಿದ್ರಿಸು. ನಿನ್ನ ಸಹಾಯಕ್ಕೆ ಮತ್ತಾರು ಬರುವರೋ ನೋಡೋಣ. ಮಾನವ ಜೀವನ ಮೋಹನಕ ಮಾನವ ಜೀವನ ಮೋಹನಕ ಮಾನವ ಜೀವನ ಮೋಹನಕ ನನೆಯುತ್ತ ಮೋಹಿ ಪರೆ ನನೆಯುತ್ತ ಮೋಹಿ ಪರೆ ಭಾವಿಸಲ್ಯಾರುಂಟು ಸಾರ ಮಾನವ ದೇವನ ಮೋಹನಕಾರ ಮನ್ನವು ದಾಹ ಬರಿದೆ ಮೋಹ ಮನ್ನವು ದಾಹ ಬರಿದೆ ಮೋಹ ಮನುಜನಿಗಿದೆ ನಹ ತಾನೇ ಜಗದಲ್ಲಿ ಶಾಶ್ವತವೇನುಗ ಮನದಲ್ಲಿ ಮೂಢಾತ್ಮ ತಿಳಿವ ಮಾನವ ದೇವನ ಮೋಹನಕಾರ ತನ್ನದೆಂಬುದು ನಾವು ಜೈ ಜಗದಿ ನಿನ್ನ ಮಾಯ ಇದು ದೇವ ತನ್ನದೆಂಬುದು ನಾವು ಜೈ ಜಗದಿ ನಿನ್ನ ಮಾಯ ಇದು ದೇವ ತಾನಾಯ ಗೋಪ ಪಂಚತತ್ವದ ಲೀಲೆ ತನು ಮನದಿ ಪರೆಯೋ ಶ್ರೀಹರಿಯೇ ಮಾನವ ದೇವನ ಮೋಹನಕಾರ ಮಾನವ ದೇವನ ಮೋಹನಕಾರ. ಕೃಷ್ಣ ಪರಮಾತ್ಮ ಕಾಪಾಡುತ್ತಂದೆ. ನನ್ನ ತಮ್ಮನಾದ ಭೀಮಸೇನನು ಕೌಳಿಕನ ಮೇಲೆ ಯುದ್ಧಕ್ಕೆ ಹೋಗಿದಾಗಿಂದಲೂ ನನ್ನ ಮನಸ್ಸು ಗಾಬರಿಯಾಗುತ್ತಿರುವುದು. ಆ ಕೌಳಿಕನು ಮಹಾಪರಾಕ್ರಮಿ. ಚಾರನೆ ಸಮಾಚಾರವೇನು? ಏನು
ಆಶ್ಚರ್ಯವಾಗುತ್ತಿರುವುದಲ್ಲ. ಕೌಂಡ್ಲಿಕನು ಭೀಮನು ಸೋತಿ ಓಡಿ ಹೋದನೆ. ಆ ಕೌಂಡ್ಲಿಕನು ಮಹಾಪರಾಕ್ರಮಿ. ನಾನೇ ಹೋಗಿ ಆ ಕೌಂಡ್ಲಿಕನಿಗೆ ತಕ್ಕ ಶಿಕ್ಷೆ ವಿಧಿಸಿ ಬರುವೆನು. ನರ ಅದಮನ ಕೊಂದುವೆ ಬರಲಿ, ನರ ಅದಮನ ಕೊಂದುವೆ ಬರಲಿ. ಕುರುಳ ಕೌಂಡ್ಲಿಕನು ಒದಿಸುತ್ತೀಗಲೇ, ಕುರುಳ ಕೌಂಡ್ಲಿಕನು ಒದಿಸುತ್ತೀಗಲೇ, ನರ ಅದಮನ ಕೊಂದುವೆ ಬರಲಿ. ವೀರ ಅಂಗಗಳ ದುರದಳಿಗೆದ್ದ ನೀಚ ಕೌಂಡ್ಲಿಕನ ಬೆಳೆದಕ್ಷಣದೆ ತಳನಂ ಕಡಿದು ತಳವಂ ಕಡಿತ, ತಳನಂ ಕಡಿದು ತಳನಂ ಕಡಿತ. ನರ ಅದಮನ ಕೊಂದುವೆ ಬರಲಿ, ನರ ಅದಮನ ಕೊಂದುವೆ ಬರಲಿ, ನರ ಅದಮನ ಕೊಂದುವೆ ಬರಲಿ. ಭ್ರಷ್ಟ ಕೌಂಡ್ಲಿಕನು ತ್ರಿಮೂರ್ತಿಗಳನ್ನು ಇಂದ್ರ ಬಲರಾಮದಾದ ನನ್ನ ಸಹೋದರರ ಭೀಮಸೇನನನ್ನು ಸೋಲಿಸಿ ಅಪಮಾನಪಡಿಸಿರುವನು. ಅವನೇನು ಮನುಷ್ಯನೋ ರಾಕ್ಷಸನೋ? ನಾನು ಹಿರಿಯರ ಧರ್ಮದಂತೆ ಸುಮ್ಮನಿದ್ದ ಮಾತ್ರಕ್ಕೆ ಕೌಂಡ್ಲಿಕನ ಎಲ್ಲಿರುವೆ, ಬೇಗ ಬಾ. ಓಹೋ, ಯಾರದು ನನಗೆ ಶಿಕ್ಷೆಯನ್ನು ವಿಧಿಸಲು ಬಂದಿರುವರು? ಓಹೋ, ಯಾರದು ನನಗೆ ಶಿಕ್ಷೆಯನ್ನು ವಿಧಿಸಲು ಬಂದಿರುವರು? ನಿನಗೆ ಶಿರವಾಗಿ ನಮಿಸುವೆನು ತಂದೆ. ಹೌದು, ಬಂದಿದ್ದೇನೆ. ನಿನ್ನ ಪಾಲಿಗೆ ಯಮನ ಸ್ವರೂಪನಾಗಿ ಹರಿಹರ ಬ್ರಹ್ಮಾದಿ ಅಷ್ಟದಿಗ್ಭಾಗರನ್ನು ಸೋಲಿಸಿದ ನನ್ನ ತಮ್ಮನಾದ ಭೀಮಸೇನನ್ನು ಸೋಲಿಸಿದಂತಹ ನಿನ್ನ ಸೊಕ್ಕನ್ನು ಅಡಗಿಸಲು ಬಂದಿರುವೆನು. ಈ ಧರ್ಮರಾಯನ ಕೈಗುಣಗಳನ್ನು ನೋಡು. ಓಹೋ, ಯಮನ ಪುತ್ರನಾದ ಧರ್ಮರಾಯನು ಧರ್ಮವೇ ಸ್ಥಿರವೆಂದು ನಂಬಿ ಬಾಲ್ಯದಿಂದಲೂ ಧರ್ಮ ವೇದಾಂತ ಸ್ವರೂಪರಾದ ನೀವು ಈಗ ನನ್ನ ಮೇಲೆ ಯುದ್ಧಕ್ಕೆ ಬಂದಿರುವರೆ ಆ ತಂದೆ. ಕೌರವಾದಿಗಳಿಂದ ಅನೇಕ ಘೋರತರವಾದ ಕಷ್ಟಗಳನ್ನು ಅನುಭವಿಸಿ ಈಗ ನನ್ನ ಮೇಲೆ ಯುದ್ಧಕ್ಕೆ ಬಂದಿರುವರೆ ಆ ತಂದೆ. ಈ ನಿನ್ನ ವೇದಾಂತ ವಾಕ್ಯಗಳು ಸಾಕು ಮಾಡು. ಶತ್ರುಗಳೆದುರುವಾಗಿರುವಾಗ ಸಮರ ಭೂಮಿಯಲ್ಲಿ ತತ್ವೋಪದೇಶಗಳನ್ನು ಬೋಧಿಸಬೇಡ. ಯುದ್ಧಕ್ಕೆ ಸಿದ್ಧನಾಗು. ಧರ್ಮ ವೇದಾಂತ ಸ್ವರೂಪರಾದ ನಿಮ್ಮಲ್ಲಿ ನಿಮ್ಮೊಬ್ಬರಲ್ಲಿ ಕ್ಷಮೆ ಯಾಚಿಸುವೆನೇ ವಿನಃ ಯುದ್ಧ ಮಾಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಇದೋ ನಿನ್ನ ಪಾದವನ್ನು ಹಿಡಿದು ಬೇಡುವೆನು. ಏನು ನಿನಗೆ ಪಿತೃವಾತ್ಸಲ್ಯವೇ? ಅದು ಹೇಗೆ? ಹಿಂದಿನ ಜನ್ಮದಲ್ಲಿ ನಾನು ನಿಮ್ಮ ಪುತ್ರನಾಗಿ ಜನಿಸಿದ್ದೆ. ಈಗ ನೀವು ಆನೆಯ ಮೇಲೆ ಬಂದಿರುವರ ತಂದೆ. ಆಹಾ, ಈ ಕೌಂಡ್ಲಿಕನ ನಿರ್ಮಲವಾದ ಭಕ್ತಿ ವಿಶ್ವಾಸಗಳು ಈ ನನ್ನನ್ನು ಧರ್ಮಪಾಶದಿಂದ ಬಿಗಿಯಲ್ಪಡುತ್ತಿರುವುದಲ್ಲ. ಏನು ಮಾಡಲಿ ಮಗು ಕೌಂಡ್ಲಿಕ? ಇನ್ನು ಮುಂದೆ ನಿನ್ನಲ್ಲಿ ಯುದ್ಧಕ್ಕೆ ಬರುವವರು ಕರುಣೆ ತೋರಲಾರರು. ದೊಡ್ಡಪ್ಪ, ಧರ್ಮವೇ ಸ್ಥಿರವೆಂದು ನಂಬಿ ಧರ್ಮ ವೇದಾಂತ ಸ್ವರೂಪರಾದ ನಿಮ್ಮಲ್ಲಿ ಕ್ಷಮೆ ಯಾಚಿಸುವೆನೆ ವಿನಃ ಮತ್ತಿಳಿದ ಯಕ್ಷರ ಕಿನ್ನರ ಕಿಂಪುರುಷರಾದಿಗಳೇ ಬಂದರೂ ಲೆಕ್ಕಿಸತವನಲ್ಲ. ದೊಡ್ಡಪ್ಪ, ಲೆಕ್ಕಿಸತವನಲ್ಲ. ನೀವಿನ್ನು ನಡೆಯಿರಿ. ಒಳ್ಳೆಯದು, ಸ್ವಲ್ಪ ಶಾಂತಿಯಿಂದಿರಿ. ಧರ್ಮರಾಯನನ್ನು ಸಮಾಧಾನ ಮಾಡಿ ಕಳಿಸಿದ್ದಾಯಿತು. ಇನ್ನನ್ನು ನನ್ನ ಕೆಣಕಲು ಬರುವ ವೀರರು ಮತ್ತಾರಿರುವರೋ ನೋಡೋಣ. ನವಮೋಹನ ಸುಂದರಿ ಈ ನಮ್ಮ ಬಾಳಿಗೆ ನವಚೇತನ ಬಾಳಿಗೆ ನವಚೇತನ ಆನಂದದಿಂದಲಿ ನಲಿಯೋಣ ಆನಂದದಿಂದಲಿ ನಲಿಯೋಣ ಬಳಿಸಾರೆ ನೀ ನವಮೋಹಿನಿ ನವಮೋಹಿನಿ ಆನಂದ ಸುಖವನ್ನು ನೀಡುವ ಸುಂದರಿ ನವಮೋಹಿನಿ ನವಮೋಹನ ತಾರೆ ಚೇತುರೆ ನವಮೋಹನ
ಅಪಾರವಾದ ಪ್ರೇಮ ಭಕ್ತಿಗೆ ನಾನು ಮೆಚ್ಚಿರುವೆನು. ಆದರೆ ಎಷ್ಟು ದಿನಗಳಾದರೂ ಶ್ರೀಕೃಷ್ಣ ಪರಮಾತ್ಮನ ದರ್ಶನವೇ ಆಗಲಿಲ್ಲವಲ್ಲ, ಕಾರಣವಾದ್ರೆ ಏನಿರಬಹುದು? ಮನೋಹರೇ ದ್ರೌಪದ, ಸ್ವಾಮಿ, ಕೃಷ್ಣ ಪರಮಾತ್ಮನು ತನ್ನ ಕುಮಾರನಾದ ಮನ್ಮಥನಿಗೆ ರತಿದೇವಿಯನ್ನು ವಿವಾಹ ಮಾಡಿದನು. ಈ ಸಂತೋಷದ ಸಮಯದಲ್ಲಿ ಕೃಷ್ಣ ಪರಮಾತ್ಮನು ನಮ್ಮನ್ನು ಮರೆತಿರಬೇಕು. ನಿಜವೇ ಸ್ವಾಮಿ? ನಾರದ ವಾರಾಣಿ ಸುಮರಾಣಿ ಅರುಷದಿ ನಲಿಯುವ ಪಾಪಾ ಪ್ರಿಯ ಅರುಷದಿ ನಲಿಯುವ ಪಾಪಾ ವಾರಾಣಿ ಪ್ರೇಮಾನುರಾಗಗೆ ಪ್ರೇಯಸಿ ನಿನ್ನಯ ಪ್ರೇಮಾನುರಾಗಕ್ಕೆ ಒಲಿದು ಬಂದೆನು ಅನುರಾಗ ತೋರುತ್ತ ಒಲಿದು ಬಂದೆನು ಅನುರಾಗ ತೋರುತ್ತ ಚೆಲುವೆ ನಿನ್ನ ಚೆಲುವ ಕಂಡು ಒಲಿದು ಬಂದೆ ನಾನು ಚೆಲುವೆ ನಿನ್ನ ಚೆಲುವ ಕಂಡು ಒಲಿದು ಬಂದೆ ನಾನು ವಾರಾಣಿ ಸುಮರಾಣಿ ಅರುಷದಿ ನಲಿಯುವ ಅರುಷದಿ ನಲಿಯುವ ವಾರಾಣಿ. ಸ್ವಾಮಿ, ಮನೋಹರೇ ಅನುಪಮರೂಪದಿ ಮನಗಳು ನೆಲೆಸಿ ಅನುಪಮರೂಪದಿ ಮನಗಳು ನೆಲೆಸಿ ಹಿರಿಯರಿ ನಮಿಸುವೆ ಕರುಣಿಸುವೆಯೇ ಹಿರಿಯರಿ ನಮಿಸುವೆ ಕರುಣಿಸುವೆ ಕರುಣಿಯ ಮನಗಳು ಗಲು ಗಲು ಎನ್ನುತ್ತ ಕರುಣಿಯ ಮನದೊಳು ಗಲು ಗಲು ಎನ್ನುತ್ತ ತರುಣಿಯ ಮನದೊಳು ಗಲು ಗಲು ಎನ್ನುತ್ತ ತರುಣಿಯ ಮನದೊಳು ಗಲು ಗಲು ಎನ್ನುತ್ತ ಕರುಣಿಯ ಮನದೊಳು ಗಲು ಗಲು ಎನ್ನುತ್ತ ಕರುಣಿಯ ಮನದಳು ಗಲು ಗಲು ಎನ್ನುತ್ತಾ ಕರುಣಿಯ ಮನದಳು ಗಲು ಗಲು ಎನ್ನು ಕರುಣಿಯ ಮನದಳು ಗಲು ಗಲು ಎನ್ನುತ್ತಾ ಕರುಣಿಯ ಮನದಳು ಗಲು ಗಲು ಎನ್ನುತ್ತಾ ನೆಲಬೀರಿ ಬಾ ನಲಿದಾಡುವ ಇನಿಯಲಿ ಮನದಳು ಇನಿಯಲಿ ಮನದಳು ನೆಲಬೀರಿ ಬಾ. ನಾರಾಯಣ ನಾರಾಯಣ ಜಯ ಜಯ ನಾರಾಯಣ ಜಯನುತ ಪಾರಾಯಣ ಭವ ಭಯ ಹರಣ ನಾರಾಯಣ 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 ಜಗದ ನಾಟಕ ರಂಗ
ನಾರಾಯಣ ನಾರಾಯಣ ಹರಿಯು ನೀನೆ ಅದನ್ನು ನೀನೆ ಹರಿಯು ನೀನೆ ಅದನ್ನು ನೀನೆ ಸರ್ವೇಶವ ತಾಳ್ದ ಮಾಧವ ನೀನೆ ಸರ್ವೇಶವ ತಾಳ್ದ ಮಾಧವ ಸರಿ ಸಮರುಂಟೆ ದರೆಯೊಳಗೆ ಸರಿ ಸಮರುಂಟೆ ದರೆಯೊಳಗೆ ಗೋಚರನೆ ನೀಲಾಮಯ ವೇದ ವೇದಗಳ ಗಣಿತ ಮಹಿಮನೆ ನಾರಾಯಣ ನಾರಾಯಣ ನಾರದ ಪೂಜ್ಯರಾದ ಮಹಾತ್ಮರಿಗೆ ನಾರದ ಮಹಾತ್ಮರಿಗೆ ನಮಸ್ಕರಿಸುವೆವು. ಪಾರ್ಥ ದ್ರೌಪದಾದೇವಿ ನಿಮಗೆ ಮಂಗಳವಾಗಲಿ. ಪೂಜ್ಯರೇ, ತಾವು ಇಲ್ಲಿಯವರೆಗೂ ಬರಲು ಕಾರಣವೇನೆಂದರೆ ಅಲ್ಲಿ ನಿಮ್ಮ ಅಗ್ರಜನಾದ ಧರ್ಮಪುತ್ರನಿಗೂ ಆ ಕೌಳಿಕನಿಗೂ ಘೋರವಾದ ಯುದ್ಧ ನಡೆಯುತ್ತಿದೆ. ನೀವು ಏನೂ ತಿಳಿದಿರಂತೆ ಸುಮ್ಮನಿರುವಿರಲ್ಲ ಪಾರ್ಥ. ಪೂಜ್ಯರೇ, ನಮ್ಮ ಅಗ್ರಜನಿಗೂ ಕೌಂಡ್ಲಿಕನಿಗೂ ಯುದ್ಧ ನಡೆಯುತ್ತಿರುವುದೇ? ಹೌದು ಪಾರ್ಥ. ಎಲ್ಲ ಅವಿವೇಕಿ, ಧರ್ಮವೇ ಸ್ಥಿರವೆಂದು ನಂಬಿರುವ ಧರ್ಮಜನ ಮೇಲೆ ಯುದ್ಧ ಮಾಡುವಷ್ಟು ಸೊಕ್ಕು ಬಂದಿತು ನಿನಗೆ. ಪೂಜ್ಯರೇ, ನಾನೀಗಲೇ ಆ ದುರಾತ್ಮನಾದ ಕೌಂಡ್ಲಿಕನನ್ನು ಸಂಹರಿಸಿ ಬರುತ್ತೇನೆ. ತಾವಿನ್ನೂ ಹೊರಡಿ. ಮೊದಲು ಆ ಕಾರ್ಯವನ್ನು ಮಾಡು ಪಾರ್ಥ, ನಾನಿನ್ನು ಬರುವೆನು. ನಾರಾಯಣ ನಾರಾಯಣ. ದ್ರೌಪದ, ಸ್ವಾಮಿ, ನೀನಿನ್ನು ಅಂತಃಪುರಕ್ಕೆ ನಡೆ. ಹಾಗೆ ಆಗಲಿ. ಚಲವ ಪಿಡಿದು ಬಲಿಯ ಕೊಡುವೆ ದುರುಳನನ್ನು ರಣದಿನ. ಚಲವ ಪಿಡಿದು ಬಲಿಯ ಕೊಡುವೆ ದುರುಳನನ್ನು ರಣದಿನ. ದುರದಿಯನ್ನ ಎದುರು ನಿಂತು ಜಯಿಸಬಲ್ಲ ಯಾರು? ದುರದಿಯನ್ನ ಎದುರು ನಿಂತು ಜಯಿಸಬಲ್ಲ ಯಾರು? ಅದಮನನ್ನು ಕೊಂದು ನಾನು ವಿಜಯವನ್ನು ಪಡೆಯುವೆ, ವಿಜಯವನ್ನು ಪಡೆಯುವೆ, ವಿಜಯವನ್ನು ಪಡೆಯುವೆ. ಆಹಾ, ದುರಹಂಕಾರಿಯಾದ ಕೌಂಡ್ಲಿಕನು ತನ್ನನ್ನು ಎದುರಿಸಲು ಬಂದ ಅನೇಕರನ್ನು, ಕೃಷ್ಣ, ಬ್ರಹ್ಮ, ಪರಮೇಶ್ವರರನ್ನು ಜಯಿಸಿದನೆಂದು ಗರ್ವದಿಂದ ಮೆರೆಯುತ್ತಿರುವನು. ಈಗ ಅವನು ನನ್ನ ಎದುರಿಗೆ ಬಂದರೆ ಈ ಬಾಣದಿಂದ ಸಂಹರಿಸುವೆನು. ಓಹೋ, ಯಾರದು? ಸುಭದ್ರೆಯ ಗಂಡ, ಕುಲೂಚಿ ಚಿತ್ರಾಂಗನೆಯರ ಪ್ರೀತಿಯ ಪತಿ, ಶ್ರೀಕೃಷ್ಣನ ಕರುಣ ಕಟಾಕ್ಷದಿಂದ ಬದುಕುಳಿದಿರುವ ಪಾರ್ಥ. ಈಗ ನನ್ನಿಂದ ನಿನಗೇನಾಗಬೇಕು? ಎಲ್ಲವೋ ಅವಿವೇಕಿ, ಎಲ್ಲವೋ ನರಪಿಶಾಸನೆ, ನನ್ನ ಪರಾಕ್ರಮವನ್ನು ತಿಳಿಯದೆ ಪರಿಪರಿಯಾಗಿ ಜರಿಯುವಷ್ಟು ಸೊಕ್ಕು ಬಂದಿದೆ ನಿನಗೆ. ಅನೇಕ ಘೋರ ರಕ್ಕಸರನ್ನು, ಪ್ರಬಲ ಪ್ರತಾಪಶಾಲಿಗಳಾದ ರಾಜಾದಿ ರಾಜರನ್ನು, ಸೊಕ್ಕಿನಿಂದ ಬಂದ ರಕ್ಕಸರನ್ನು ಲೆಕ್ಕಿಸದೆ ಸಂಹರಿಸಿದ ವೀರ ಧೀರನೆಂತಲೂ ಗಾಂಡೀವಿ ಎಂತಲೂ ದಶನಾಮಾಂಕಿತನಾದ ಅರ್ಜುನನೇ ನಾನು. ಎಚ್ಚರ. ಓಹೋ, ಈಗ ತಿಳಿಯಿತು. ಅದೇ ವಿರಾಟನ ಅರಮನೆಯಲ್ಲಿ ನಪುಂಸಕನಾಗಿ ಸ್ತ್ರೀಯರ ಸೇವಾವೃತ್ತಿಯನ್ನು ಮಾಡಿ ಆ ಉತ್ತರೆಗೆ ನಾಟ್ಯ ಕಲಿಸಿದವನು ನೀನೇ ಅಲ್ಲವೇ? ಅಷ್ಟೇ ಏನು, ಅರಣ್ಯದಲ್ಲಿ ಆ ರಕ್ಕಸೆಯ ಕೈಗೆ ಸಿಕ್ಕಿ ಅವಳಿಂದ ತಲೆಮರೆಸಿಕೊಂಡು ಪರಿಪರಿಯಾಗಿ ಹಿಂಸೆಯನ್ನು ಅನುಭವಿಸಿ ಅವಳ 101 ಮಕ್ಕಳ ಕಾಟವನ್ನು ಸಹಿಸಲಾರದೆ ಅಲ್ಲಿಂದ ಓಡಿ ಹೋದವನು ನೀನೇ ಅಲ್ಲವೇ? ಅರ್ಜುನ, ನಿನ್ನ ಚರಿತ್ರೆಯನ್ನು ನಾನು ಚೆನ್ನಾಗಿ ಬಲ್ಲೆನು. ಈಗ ನನ್ನಿಂದ ನಿನಗೇನಾಗಬೇಕು? ಪ್ರಾಣ ಭಿಕ್ಷೆಯೋ ಅಥವಾ ಯಮಲೋಕದ ಯಾತ್ರೆಯೋ? ಅದನ್ನು ತಿಳಿಸು. ಎಲ್ಲವೋ ಕೌಂಡ್ಲಿಕ, ಓ ಪಾರ್ಥ, ದುರುಳ ಕೌಂಡ್ಲಿಕನಿಗೆ ದುರುಳ ಕೌಂಡ್ಲಿಕನಿಗೆ ಈ ಅರ್ಜುನ ಪಾರ್ಥ ಕಿರೀಟಿ ಶೌರ್ಯವ ಓ ಕೌಂಡ್ಲಿಕ, ಗಗವಾಹನ ಕೃಷ್ಣ ಧನಂಜಯ
ಜಯೋಸ್ತು ವಿಜಯ ಎನ್ನುವರು ಎನ್ನ ಎಲ್ಲವೋ ಅವಿವೇಕಿ, ಸುಮ್ಮನೆ ಬಾಯಿಗೆ ಬಂದಾಗೆ ಸ್ವಾನನಂತೆ ಬೊಗಳಬೇಡ. ನಾನು ನಿನ್ನಲ್ಲಿ ಪ್ರಾಣ ಭಿಕ್ಷೆ ಬೇಡಲು ಬಂದಿಲ್ಲ. ಈ ನನ್ನ ಗಾಂಡೀವ್ಯದ ರುಚಿಯನ್ನು ನಿನಗೆ ತೋರಿಸಿ ನಿನ್ನನ್ನು ಪಾಪಿಗಳಿಗೆ ತವರೂರಾದ ನರಲೋಕಕ್ಕೆ ಕಳಿಸಲು ಬಂದಿರುವೆನು. ಓಹೋ ಬಾಪು ಅರ್ಜುನ, ಬಾಪು ಸರಿಯಾಗಿ ಹೇಳಿದೆ. ಈ ಗಾಂಡೀವ್ಯವು ನಿನಗೆ ಒಲಿದು ಬಂದಿರುವುದಲ್ಲ. ಈ ಗಾಂಡೀವ್ಯವು ಈ ಕೌಂಡ್ಲಿಕನನ್ನು ಏನು ಮಾಡಲಾಗದು. ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಪಟ್ಟಣವನ್ನು ಸೇರಿಕೋ. ಎಲ್ಲವೋ ಅವಿವೇಕಿ, ಹಿಂದೆ ಮಹೇಂದ್ರ ಕಾಂಡವ ವನದಹನ ಕಾಲದಲ್ಲಿ ಇಂದ್ರನನ್ನು ಎದುರಿಸಲು ಬಂದ ಅನೇಕ ರಕ್ಕಸರನ್ನು ಚೆಂಡಾಡಿದ್ದು ಈ ಪಾಶುಪತಾಸ್ತ್ರವೇ. ಪಾತಾಳ ಲೋಕದಲ್ಲಿ ಅಡಗಿಕೊಂಡಿರುವ ನಿವಾಚಕರೆಂಬ ದುಷ್ಟ ರಕ್ಕಸರನ್ನು ಚೆಂಡಾಡಿದ್ದು ಈ ಪಾಶುಪತಾಸ್ತ್ರವೇ. ಇಂತಹ ಪಾಶುಪತಾಸ್ತ್ರದ ಗಾಂಡೀವ್ಯದಲ್ಲಿ ನಿನ್ನ ಶಿರಸ್ಸನ್ನು ಭೂಮಿಗೆ ಉರುಳಿಸದೆ ಬಿಡುವುದಿಲ್ಲ. ಹೇ ಪಾರ್ಥ, ಈ ನಿನ್ನ ಬರೀ ಬಂಡ ಮಾತಿನಿಂದ ಏನು ಪ್ರಯೋಜನವಿಲ್ಲ. ಆ ಕೃಷ್ಣನ ಕರುಣ ಕಟಾಕ್ಷದಿಂದ ಬದುಕುಳಿದ ಪಾಂಡವರಾದ ನೀವು ಜೀವಿಸಿರುವರು. ಅಂತಹ ಭಾರತ ಯುದ್ಧದಲ್ಲಿ ಕರ್ಣನಿಂದ ಸಾರಥ್ಯವನ್ನು ಪಡೆದು ನಿನ್ನ ಶಿರಶ್ಛೇದನವನ್ನು ಉಳಿಸಿದೆಯೋ ಅಂತಹ ಪರಶಿವನು ಕೂಡ ಈ ಕೌಂಡ್ಲಿಕನಿಗೆ ಹೆದರಿ ಓಡಿ ಹೋದರು. ಇನ್ನ ಮತ್ತೆ ಯಾವನಿಂದಲೂ ಸಾಧ್ಯವಾಗದ ಈ ಪಾಶುಪತಾಸ್ತ್ರವನ್ನು ಪಡೆದೆಯೋ ಅಂತಹ ಕೌಂಡ್ಲಿಕನನ್ನು ಈ ಪಾಶುಪತ್ರ ಏನು ಮಾಡಲಾಗದು. ಎಲ್ಲವೋ ಮದಾಂತನೇ, ಕೊಬ್ಬಿದ ಮಾತುಗಳಿಂದ ಶ್ರೀಕೃಷ್ಣ ಪರಮಾತ್ಮನನ್ನು ದೂಷಿಸುತ್ತಿರುವೆಯಾ? ಈಗಲೇ ನಿನ್ನನ್ನು ಕೊಂದು ಯಮಲೋಕಕ್ಕೆ ಕಳಿಸುವನು. ಬೇಗ ಯುದ್ಧಕ್ಕೆ ಸಿದ್ಧನಾಗು ಮದಾಂಧ. ಬಲೆ ನಾಂ ಚೋರನು, ಬಲೆ ನಾಂ ಚೋರನು, ರಣಗಳೆನ್ನ ಪರಾಕ್ರಮ, ಬಲೆ ನಾಂ ಚೋರನು. ಓ ಕೌಂಡ್ಲಿಕ, ಹೇ ಪಾರ್ಥ, ಇದಾನೆ ನಿನ್ನಯ ಶಿರವನು, ಇದಾನೆ ನಿನ್ನಯ ಶಿರವನು, ಧರಣಿಗೆ ಉರುಳಿಪೆ ನಾನೀಗನೆ, ಧರಣಿಗೆ ಉರುಳಿಪೆ ನಾನೀಗನೆ, ದುರುಳನೆ ನಿನ್ನನ್ನು ಒಲಿಸೋತೀಗನೆ, ದುರುಳನೆ ನಿನ್ನನ್ನು ಒಲಿಸೋತೀಗನೆ, ಜಯವ ಪಡೆವೆನು ರಣದೊಳಗೆ, ಬಲೆ ನಾವು ತೋರನು, ಬಲೆ ನಾವು ತೋರನು, ಬಲೆ ನಾವು ತೋರನು. ಬರೋ ಬರೋ ಹೇಳಿ ಪಾತನು, ಬರೋ ಬರೋ ಹೇಳಿ ಪಾತನು, ರಣಾಗ್ರದೊಳೆನ್ನ ಪರಾಕ್ರಮ, ಬರೋ ಬರೋ ಹೇಳಿ ಪಾತನು. ಹೇ ಪಾರ್ಥ, ಇಲ್ಲ ಓ ಕೌಂಡ್ಲಿಕ, ದುರುಳನೆ ನಿನ್ನ ಯಶಿರಾವನು, ಧರಣಿಗೆ ಉರುಳುಪೆ ನಾನೀಗಲೇ, ದುರುಳನೆ ನಿನ್ನ ಯಶಿರಾವನು, ಧರಣಿಗೆ ಉರುಳುಪೆ ನಾನೀಗಲೇ, ದುರುಳನೆ ನಿನ್ನ ಯಶಿರವನು ಕಡಿದು, ದುರುಳನೆ ನಿನ್ನ ಯಶಿರವನು ಕಡಿದು ಬೆರೆದು ನಲಿವೆನಂತ ಬರಿ, ಬರೋ ಬರೋ ಹೇಳಿ ಪಾತನು, ಬರೋ ಬರೋ ಹೇಳಿ ಪಾತನು, ಬರೋ ಬರೋ ಹೇಳಿ ಪಾತನೆ. ಅರ್ಜುನ, ಮೃತ್ಯು ದೇವತೆಯು ನಿನಗೆ ಸಮೀಪಿಸುತ್ತಿರುವಾಗ ನಾನು ಏನು ಮಾಡುವುದು? ಇದೋ ಈ ಬಾಣದ ರುಚಿ. ಓ ಕೌಂಡ್ಲಿಕ, ನಿನ್ನ ಬಾಣವನ್ನು ಮಧ್ಯ ಮಾರ್ಗದಲ್ಲಿ ಕತ್ತರಿಸುವೆನು. ಏನು, ನನ್ನ ಬಾಣವನ್ನು ಮಧ್ಯ ಮಾರ್ಗದಲ್ಲಿ ಕತ್ತರಿಸೆಯ? ಇದೋ ಕಳಂಬಾಸುರನೆಂಬ ಬಾಣವನ್ನು ಬಿಡುವೆನು. ಈಗಲಾದರೂ ಸಹಿಸಿಕೊ. ವಾಸುದೇವ, ಕಾಪಾಡು ತಂದೆ, ಕಾಪಾಡು. ನನ್ನ ಪತಿ ಪಾರ್ಥರು ಎಷ್ಟು ಹೊತ್ತಾದ್ರೂ ಬರಲೇ ಇಲ್ಲವಲ್ಲ? ಕಾರಣವಾದ್ರೂ ಏನಿರಬಹುದು? ಅವರಿಗೆ ಏನಾದ್ರೂ ಅನರ್ಥವು ಕಾದಿರುವುದೇ? ಅಮ್ಮ ದ್ರೌಪದಾದೇವಿ, ನಿನ್ನ ಪತಿಯಾದ ಪಾರ್ಥರು ಕೌಂಡ್ಲಿಗಳು ಯುದ್ಧ ಮಾಡುತ್ತಾ ರಣರಂಗದಲ್ಲಿ ಮೂರ್ಛಿತರಾಗಿರುವ. ಬೇಗ ಹೋಗಿ ಆ ಕೌಂಡ್ಲಿಕನ ಸಂಹರಿಸು. ಪ್ರಾಣೇಶ್ವರ, ಎಲ್ಲವೋ ಏ ಕೌಂಡಲಿಕ, ಎಷ್ಟೋ ನರಾಧವರನ್ನು ಕೊಂದಿದ್ದಲ್ಲದೆ ಇಂದು ನನ್ನ ಪತಿ ಪಾರ್ಥರ ಮೇಲೆ ನೀನು ಬಾಣ ಪ್ರಯೋಗವನ್ನು ಮಾಡಿರುವೆಯಾ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಾನೇ ನಿನ್ನ ಮೃತ್ಯು ದೇವತೆಯಾಗಿ ಬಂದು ನಿನ್ನ ಅಂತ್ಯವನ್ನು ನೋಡದೆ ಹೋದರೆ ನಾನು ದ್ರೌಪದಿಯೇ ಅಲ್ಲ. ಕರುಣಾಲ
ಬಲ್ಲವರ್ಯಾರೋ ನಿನ್ನಯ ಲೀಲೆಯ ಬಲ್ಲವರ್ಯಾರೋ ಸಾವಿರ ನೇತ್ರಗಳ ಉಳ್ಳವರ್ಯಾರೋ ಸಾವಿರ ನೇತ್ರಗಳ ಉಳ್ಳವರ್ಯಾರೋ ಸಾವಿರ ನೇತ್ರಗಳ ಉಳ್ಳವರ್ಯಾರೋ ಪರಮಾತ್ಮನ ಲೀಲೆಯು ಅದ್ಭುತವಾಗಿರುವುದು. ಪರಮಾತ್ಮನಾದ ಶ್ರೀಕೃಷ್ಣ ಪರಮಾತ್ಮನು ಆ ಕೌಂಡ್ಲಿಕನಿಗೆ ಎದರಿದಂತೆ ನಾಟಕವನ್ನಾಡಿರುವನು. ಆ ಅರ್ಜುನನಾದರೂ ಮೂರ್ಛೆ ಹೋಗಿರುವುದನ್ನು ತಿಳಿದು ದ್ರೌಪದಾದೇವಿಯು ಚಂಡಿಕಾ ರೂಪವನ್ನು ತಾಳಿ ಬ್ರಹ್ಮಾಂಡವನ್ನೇ ನಡುಗುವಂತೆ ಹೊರಟಿರುವಳು. ನಾನು ಕೂಡ ದ್ರೌಪದಾದೇವಿ ಮತ್ತು ಕೌಂಡ್ಲಿಕನ ವಧೆಯನ್ನು ಆಕಾಶದಲ್ಲಿ ದೇವತೆಗಳೆಲ್ಲ ನೋಡುತ್ತಿರುವರು. ನಾನು ಕೂಡ ದ್ರೌಪದಾದೇವಿ ಮತ್ತು ಕೌಂಡ್ಲಿಕನ ವಧೆಯನ್ನು ನೋಡಲು ಹೊರಡುವೆನು. ನಾರಾಯಣ ನಾರಾಯಣ. ಜಯ ಜಯ ಲೋಕವನ ಭವ ಭಯ ಹರಣ ಕರುಣಾ ಬರಣ ಜಯ ಜಯ ಲೋಕವನ ನಾರಾಯಣ ನಾರಾಯಣ. ಜಯ ಜಯ ಲೋಕವನ ಭವ ಭಯ ಹರಣ ಕರುಣಾ ಬರಣ ಜಯ ಜಯ ಲೋಕವನ ನಾರಾಯಣ ನಾರಾಯಣ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ಧರ್ಮಪರಾಯಣ ನಾರಾಯಣ. ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕವನ ಭವ ಭಯ ಹರಣ ಕರುಣಾ ಬರಣ ಜಯ ಜಯ ಲೋಕವನ ನಿರುಪಮ ನಿರ್ಮಲ ಮಧುರಾನ ನಿರುಪಮ ನಿರ್ಮಲ ಮಧುರಾನ ನಿರುಪಮಾಲಯ ಸುಗುಣಾಲಯ ಶೌರೇ ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ ಜಯ ಜಯ ಲೋಕವನ ಭವ ಭಯ ಹರಣ ಕರುಣಾ ಬರಣ ಜಯ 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 ಲೋಕವನ ನಾರಾಯಣ ನಾರಾಯಣ. ಖಳ ಅದಮನ ಬಲಾಗ್ರದಳು ವಿಧಾರಿಸುವೆನು ಈಗಲೇ
ಖಳ ಅದಮನ್ ಬಲಾಗ್ರದೊಳು ವಿಧಾರಿಸುವೆನು ಈಗಲೇ ವಿಧಾರಿಸುವೆನು ಈಗಲೇ ವಿಧಾರಿಸುವೆನು ಈಗಲೇ ಕಳನ ಹಿಡಿದು ಛಲವ ಪಡೆದು ಜೈವವನ್ನು ಹೊಂದುವೆ ಕಳನ ಹಿಡಿದು ಛಲವ ಪಡೆದು ಜೈವವನ್ನು ಹೊಂದುವೆ ಕ್ರೂರರನ್ನು ಕೊಂದು ನಾನು ವಿಜಯವನ್ನು ಪಡೆಯುವೆ ಕ್ರೂರರನ್ನು ಕೊಂದು ನಾನು ವಿಜಯವನ್ನು ಪಡೆಯುವೆ ವಿಜಯವನ್ನು ಪಡೆಯುವೆ ವಿಜಯವನ್ನು ಪಡೆಯುವೆ ಎಲ್ಲವೋ ನರಾಧಮನಾದ ಕೌಂಡ್ಲಿಕನೇ ಎಲ್ಲಿರುವೆಯೋ ಬೇಗನೆ ಬಾ. ನಿನ್ನ ಅಂತ್ಯವನ್ನು ಮಾಡಲು ನಿನ್ನ ಮೃತ್ಯು ದೇವತೆ ಬಂದಿರುವಳು. ಓಹೋ, ಯಾರದು? ನಾರಿಮಣಿ, ಆದರೂ ಭಯಾನಕ ರೂಪ. ಎಲೆ ಸ್ತ್ರೀಯಳೇ, ನೀನು ಯಾರು? ರಾಕ್ಷಸಿಯೋ ಅಥವಾ ಬೇತಾಳನಿಯೋ ಹೇಳು. ಏ ಕೌಂಡ್ಲಿಕನೇ, ಎಷ್ಟೋ ದೇವಾನು ದೇವತೆಗಳನ್ನು ಕೊಂದರೂ ಸಹ ನನ್ನ ಪತಿಯಾದ ಪ್ರಾರ್ಥರನ್ನು ನೀನು ಈ ರೀತಿ ಮೋಸದಿಂದ ಬಾಣ ಪ್ರಯೋಗ ಮಾಡಿ ಮೂರ್ಛೆಗೊಳಿಸಿರುವೆಯಲ್ಲವೇ? ಆದ್ದರಿಂದ ಈಗಲೂ ಸಹ ನಿನ್ನ ಸೊಕ್ಕಿನ್ನು ಅಡಗಿಲ್ಲವಂತೆ ಕಾಣುತ್ತಿಲ್ಲ. ಅದಕ್ಕಾಗಿಯೇ ಈ ಘೋರ ರೂಪವನ್ನು ತಾಳಿ ಬಂದಿರುವಳು ನಿನ್ನ ಮೃತ್ಯು ದೇವತೆಯಾಗಿ. ಇಲೋ ನವ್ವ ಯೌವನವತೆ ಆದ ತರುಣಿ ಮಣಿಯಳಿ, ಇಂದ್ರ ಬಲ ಹರಿಹರ ಇಂದ್ರ ಬಲರಾಮಗಳು ಜಯಿಸಲು ಸಾಧ್ಯವಾಗದ ಈ ಕೌಂಡ್ಲಿಕನನ್ನು, ಅದರಲ್ಲೂ ಅಬಲೆ, ಎಷ್ಟು ನಿನ್ನ ಸೊಕ್ಕು! ಈ ನಿನ್ನ ಆಯುಧಗಳ ಜಯಂಕಾರಗಳಿಗೂ ಭಯಂಕರವಾದ ರೂಪಿಗೂ ಭಯ ಪಡುವವನಲ್ಲ ನಾನು. ನೀನು ನನ್ನ ಜ್ವಾಲೆಗೆ ಸಿಕ್ಕಿ ಅದಗಡೆ ಬೇಡ, ಹೊರಟು ಹೋಗು. ಏನು ಹೇಳಿದೆ? ನಾನು ಓಡಿ ಹೋಗಲು ಬಂದಿರುವೆ, ನಿನ್ನ ಸಂಹಾರ ಮಾಡಲು ಬಂದಿರುವೆನೋ ಕೌಂಡಲೀಕ. ಸಿದ್ಧಳಾಗು, ಯುದ್ಧಕ್ಕೆ ಸಿದ್ಧನಾಗು. ಏಕೆ ಭಯವಾಯಿತೇನೋ? ಬಾರೋ ಯುದ್ಧಕ್ಕೆ. ಇದೇನಿದು? ನೀವು ಈ ರೀತಿಯ ಪಾಪಿ ಕೌಂಡಲಿಕನ ಈ ಖಡ್ಗಕ್ಕೆ ಮೂರ್ಛೆ ಹೋಗಿರುವರೆ. ನಿಮ್ಮನ್ನು ಉಳಿಸುವ ದಾರಿಯೇ ತೋಚುತ್ತಿಲ್ಲವಲ್ಲ. ಈಗ ನಾನೇನು ಮಾಡಲಿ? ಶ್ರೀರಾಮಚಂದ್ರನ ಭಕ್ತನಾದ ಆಂಜನೇಯ ಸ್ವಾಮಿ ಎಲ್ಲಿರುವೆ? ನೀನದೆಲ್ಲಿರುವೆ? ಈ ನನ್ನ ಮೊರೆಯು ನಿನಗೆ ಕೇಳಿಸುತ್ತಿಲ್ಲವೇ? ಬೇಗನೆ ಬರಬಾರ
ಬರಬಾರದೆ ಆಂಜನೇಯ, ಬೇಗನೆ ಬರಬಾರದೆ. ಆಂಜನೇಯ ಸ್ವಾಮಿ, ಈ ದ್ರೌಪದಿಯ ಪ್ರಣಾಮಗಳನ್ನು ಸ್ವೀಕರಿಸು. ಮಾರುತಿ, ನನ್ನ ಮೊರೆಯು ನಿನಗೆ ಕೇಳಿಸಿತೆ? ಇಲ್ಲಿ ನೋಡು, ನನ್ನ ಪತಿ ಪಾರ್ಥರು ಆ ಕೌಂಡಲಿಕನ ಖಡ್ಗಕ್ಕೆ ಮೂರ್ಛೆ ಹೋಗಿರುವರು. ಹೇಗಾದ್ರೂ ಮಾಡಿ ಸಂಜೀವಿನಿಯನ್ನು ತಂದು ನನ್ನ ಪತಿಯನ್ನು ಉಳಿಸುವೆಯಾ? ಪರಧರ್ಮವರ ಗುಣಜೀವೇ ಪರಧರ್ಮವರ ಗುಣಶೀಲೇ ನೆರೆ ಪಾಲಿಪೆನು ಮನೋಭಿಷ್ಟವಾ ಪರಮದಯಾಕರ ನಿನ್ನ ಪರಮದಯಾಕರ ನಿನ್ನ ಪರಮದಯಾಕರ ನಿನ್ನ ಪ್ರತಿಯೊತ ನೇಮಕ್ಕೆ ಪ್ರತ್ಯಕ್ಷನಾದೆನು ತಾಯೇ ತಾಯೇ. ಅಮ್ಮ ದ್ರೌಪದಾದೇವಿ, ಪತಿಯ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಗೊಂಡಿರುವೆನು. ನಿನ್ನ ಅಭಿಷ್ಟವೇನು ತಿಳಿಸು, ನಡೆಸಿಕೊಡುವೆನು. ಹೇಳಿದನೆಲ್ಲ ಸ್ವಾಮಿ, ನನ್ನ ಪತಿಯು ಮೂರ್ಛೆ ಹೋಗಿರುವರು. ಹೇಗಾದರೂ ಮಾಡಿ ಸಂಜೀವಿನಿ ಮಂತ್ರವನ್ನು ತಂದು ನನ್ನ ಸ್ವಾಮಿಯನ್ನು ಪುನಃ ಎಚ್ಚರಗೊಳಿಸಬಾರದೆ? ಚಿಂತೆಯ ಬಿಡು ಮಾತೆ ಪತಿಭಕ್ತಳೆ ರಾಮ ಚಿಂತೆಯ ಬಿಡು ಮಾತೆ ಪತಿಭಕ್ತಳೆ ರಾಮ ಜನದಳೋಗಿ ಸಮುದ್ರವ ಜನದಳು ಹೋಗಿ ಸಿಗಿದು ಸಮುದ್ರವ ಸಂಜೀವಿನಿ ತರುವೆ ನಮ್ಮ ಚಿಂತೆಯ ಬಿಡು ಮಾತೆ ಪತಿಭಕ್ತಳೆ ರಾಮ ಗೋತನ. ಅಮ್ಮ ದ್ರೌಪದಾದೇವಿ, ನಿನ್ನ ಮಾತಿನಂತೆ ಸಂಜೀವಿನಿಯನ್ನು ತಂದು ಮೂರ್ತಿ ಹೋಗಿರುವ ನಿನ್ನ ಪತಿಯನ್ನು ಬದುಕಿಸುವೆನು. ನೀನು ಲೇಸವೂ ಚಿಂತಿಸದೆ ಧೈರ್ಯವಾಗಿರು ತಾಯಿ. ಹಾಗೆ ಆಗಲಿ ಸ್ವಾಮಿ. ರಾಮ ದಶರಥ ರಾಮ ರಾಮ ಪರಂಗಾಮ ದಶರಥ ರಾಮ ಬಾಸುರ ರಾಮ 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 ಬಾಸುರ ರಾಮ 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 ಪರಮ ರಾಮ ಪರಮ ಪಾವನ ರಾಮ ರಾಮ ಶ್ರೀರಾಮ ರಾಮ ಪರಂಧಾಮ ರಾಮ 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 ರಾಮ. ಸೀತಾ ಮನೋಹರ ಚಿತ ಪಾರಿಜಾತ
ಸುದೀಪ ರಘುವಂಶ ಜಾತ ರಾಮ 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 ಪರಾಮ ಪಾವನ ರಾಮ ರಾಮ ಶ್ರೀರಾಮ ರಾಮ ಪರನಾಮ. ಆಹಾ ಆಹಾ, ಕಪಟ ನಾಟಕ ಸೂತ್ರಧಾರಿಯಾದ ಪರಮಾತ್ಮನ ಲೀಲೆಗಳು ಅದ್ಭುತವಾದುದು. ಶ್ರೀಮನ್ನಾರಾಯಣನು ದಶ ಅವತಾರಗಳನ್ನು ತಾಳಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಲೋಕೋದ್ಧಾರ ಮಾಡಿರುವನು. ಜಗತ್ತಿನ ರಕ್ಷಕನು ತಾನಾಗಿರುವಾಗ ಆ ಕೌಟ್ಲಿಕನನ್ನು ಸಂಹರಿಸಲು ಸಾಧ್ಯವಾದರೂ ಸಹ ದ್ರೌಪದಿಯ ಆದಿಶಕ್ತಿಯ ಸ್ವರೂಪವನ್ನು ಆ ಪಾಂಡವರಿಗೆ ತೋರ್ಪಡಿಸಲು ದ್ರೌಪದಿಯು ಕೌಟಿಕನನ್ನು ಸಂಹರಿಸುವ ಲೀಲೆಗಳನ್ನು ಕಲ್ಪಿಸಿರುವುದು. ಮೊದಲು ಸಂಜೀವಿನಿಯನ್ನು ತಂದು ಮೂರ್ಛೆ ಹೋಗಿರುವ ಅರ್ಜುನನನ್ನು ಎಚ್ಚರಗೊಳಿಸಿ ಆನಂತರ ಪರಮಾತ್ಮನ ದರ್ಶನವನ್ನು ಮಾಡುವೆನು. ಸೀತಾ ಮನೋಹರ ಪಾರಿಜಾತ ಸೀತಾ ಮನೋಹರ ಚಿದ ಪಾರಿಜಾತ ತಾತ ಸುದೀಪ ರಘುವಂಶ ಜಾತ ತಾತ ಸುದೀಪ ರಘುವಂಶ ಜಾತ ರಾಮ ಪರಾಮ ರಾಮ ಪರಾಮ ಪಾವನ ರಾಮ ರಾಮ ಶ್ರೀರಾಮ ರಾಮ ಪರಂಧಾಮ. ಸ್ವಾಮಿ ಸ್ವಾಮಿ ಇರಲಿ ಬನ್ನಿ. ಸಂಜೀವಿನಿಯನ್ನು ತಂದಿರಾ? ಅಮ್ಮವ, ಇದು ಅಮ್ಮ ದ್ರೌಪದಾದೇವಿ, ಇದು ಸಂಜೀವಿನಿಯನ್ನು ತಂದಿರುವೆನು. ಮೂರ್ಛೆ ಹೋಗಿರುವ ನಿನ್ನ ಪತಿಯನ್ನು ಎಚ್ಚರಿಸಿ. ಧನ್ಯಳಾದಿನಿ ಸ್ವಾಮಿ. ಅಪ್ಪ ಪ್ರಾಣೇಶ್ವರ, ಪ್ರಿಯ ದ್ರೌಪದ, ಸ್ವಾಮಿ ಇದೇನು ಕೌಳಿಕನ ಮೇಲೆ ಯುದ್ಧಕ್ಕೆ ಬಂದ ನಾನು? ಚಚೆ, ಆ ನೀಚ ಕೌಳಿಕನಲ್ಲಿ. ಓಹೋ, ನಿಲ್ಲು ಪಾರ್ಥ. ಆ ಕೌಳಿಕನು ನಿನ್ನ ಕೈಗೆ ಸಿಕ್ಕುವುದಿಲ್ಲ. ಅವನು ಈಗಾಗಲೇ ಯಮಲೋಕದಲ್ಲಿರುವನು. ವಾನರದೇವ, ಆಂಜನೇಯ ಸ್ವಾಮಿ, ಅರ್ಜುನನ ಪ್ರಣಾಮಗಳು. ಹಾಗಾದರೆ ಕೌಳಿಕನನ್ನು ಸಂಹರಿಸಿದವರ್ಯಾರು? ಆ ವಿಚಾರವನ್ನು ನಾನು ತಿಳಿಸುವೆನು. ಕೋಟಿ ದೇವತೆಗಳ ಒಡೆಯನ ಕಂಡೇ ಮೂರ್ತಿ ಸ್ವರೂಪ ವೈಕುಂಠ ವಾಸನ ಕಂಡೇ ಭಕ್ತಜನ ಪರಿಪಾಲಕ ಗೋವಿಂದನ ಬಂದೆಯ ತಂದೆ ಭಕ್ತರ ಬಳಿಗೆ ಬಂದೆಯ ತಂದೆ ಭಕ್ತರ ಬಳಿಗೆ ಚರಣವ ಕಂಡು ಹರುಷವ ಪಡೆದೆ ಚರಣವ ಕಂಡು ಹರುಷವ ಪಡೆದೆ ಬಂದೆಯ ತಂದೆ ಭಕ್ತರ ಬಳಿಗೆ ಪಾವನವಾಯಿತು ಎಮೆಯ ಜನುಮ
ಬಂದೆಯ ತಂದೆ ಭಕ್ತರ ಬಳಿಗೆ. ಪರಮಾತ್ಮ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಈಶ್ವರ ಬ್ರಹ್ಮಾದಿಗಳಿಗೂ ಈ ಮಾರುತಿಯ ಪ್ರಣಾಮಗಳು. ಮಾರುತಿ, ನಿನಗೆ ಮಂಗಳವಾಗಲಿ. ಇದೇನು ಪರಮಾತ್ಮ, ನಿನಗೆ ತಿಳಿಯದ ವಿಚಾರ ಉಂಟೆ? ಆ ದ್ರೌಪದಿಯು ರಣಚಂಡಿ ರೂಪವನ್ನು ತಾಳಿ ಕೌಳಿಕನನ್ನು ಸಂಹರಿಸಿ ಲೋಕೋದ್ಧಾರ ಮಾಡಿದಳು ಪರಂಧಾಮ. ಪರಮಾತ್ಮ, ಅಬಲಿಯಾದ ನನ್ನ ಕೈಯಿಂದ ಇಂತಹ ಕಾರ್ಯವನ್ನು ನೀನು ಮಾಡಿಸಬಹುದೇ? ದ್ರೌಪದ, ಆ ಕೌಳಿಕನನ್ನು ಸಂಹರಿಸಿ ಅದ್ಭುತವಾದ ಸಾಹಸವನ್ನೇ ಮಾಡಿರುವೆ. 3 ಲೋಕದ ಹೊಗಳಿಕೆಗೆ ಪಾತ್ರಳಾಗಿರುವೆ. ಅರ್ಜುನ, ಅಗ್ರಜ, ನೋಡದೆ ಪಾಂಚಾಲಿಯ ಪರಾಕ್ರಮವನ್ನು. ಬಾಪು ಪಾಂಚಾಲಿ ಬಾಪು. ಅಗ್ರಜ, ಇದೆಲ್ಲವೂ ತ್ರಿಮೂರ್ತಿಗಳ ಮಹಿಮೆಯಲ್ಲದೆ ಪಾಮರರಾದ ನಮ್ಮಿಂದ ಸಾಧ್ಯವೇ? ಅರ್ಜುನ, ಪಾಮರನಾಗಲಿ ಮಾನವರಾಗಲಿ ಶ್ರದ್ಧೆ ಭಕ್ತಿಯನ್ನು ಮರೆತು ನಾನೆಂದು ಮರೆಯುವವರೆಗೆ ಈ ಕೌಳಿಕನಿಗಾದ ಶಿಕ್ಷೆ. ಹೌದು ಪಾರ್ಥ, ಎಂತಹ ದುಷ್ಟಶಕ್ತಿಗಳಾಗಲಿ ರಾಕ್ಷಸರನ್ನಾಗಲಿ ಸಂಹರಿಸಬಲ್ಲುವುದೆಂಬುದಕ್ಕೆ ಈ ದ್ರೌಪದಾದೇವಿಯ ದೃಢಭಕ್ತಿಯೇ ಸಾಕ್ಷಿ. ಲಿಖಿತ ಕರ್ತನಾದ ಬ್ರಹ್ಮದೇವ, ಸಾಹಿತ್ಯ ನಡೆದಾದ ಶಂಕರದೇವ, ನವನಾಟಕ ಸೂತ್ರಧಾರಿಯಾದ ಮುರಳೀಧರ, ತ್ರಿಮೂರ್ತಿಗಳಾದ ನಿಮ್ಮಿಂದ ಸಾಧ್ಯವಾದರೂ ಮಾನವರಾದ ನಮ್ಮನ್ನು ಬಳಲಿಸುವುದು ಬೇಡ. ಕೌಳಿಕನ ವಧೆಯ ಅಂತರದಲ್ಲಿ ದೇವಾನುದೇವತೆಗಳಿಗೆ ಮಂಗಳವನ್ನು ನಾಡುತ್ತಾ ಪ್ರಾರ್ಥಿಸುವೆನು. ಹಲೋ ಹಲೋ ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ, ಜಯ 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 ಮಂಗಳದಾಯಕ ಹರಿಯೇ. ಗೋವಿಂದ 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 ಪಾರ್ವತಿ ಪತಯೇ ಹರ ಹರ ಮಹಾದೇವ್. ಶ್ರೀ ಮುದ್ರಾಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಗೆ ಜೈ ಜೈ.